AC ರಿಪೇರ್ ಇಂಜಿನಿಯರಿಂಗ್ ಅತಿ ಹೆಚ್ಚು ಮನೆಗಳಲ್ಲಿ ಎಸಿಗಳನ್ನ ಯೂಸ್ ಮಾಡ್ತಾರೆ. ಹಾಗೆ ಇಂಡಸ್ಟ್ರಿಯಲ್ಲೂ ಕೂಡ ಎಸಿಗಳನ್ನ ಯೂಸ್ ಮಾಡ್ತಾರೆ. ಮನೇಲಿ ಎಸಿಗಳನ್ನ ಯಾವ ಥರ ಯೂಸ್ ಮಾಡ್ತಾರೆ ಅಂದರೆ ಸ್ಪ್ಲಿಟ್ ಎಸಿ, ವಿಂಡೋ ಎಸಿ. ಇಂಡಸ್ಟ್ರಿಯಲ್ ಆದರೆ ಇಂಡಸ್ಟ್ರಿಯಲ್ ಎಸಿನ ಯೂಸ್ ಮಾಡ್ತಾರೆ. ಇವಾಗ ಸಡನ್ ಆಗಿ ಒಂದು ಕಂಪನಿಲಿ ಎಸಿ ಸ್ಟಾಪ್ ಆಯಿತು, ಏನು ಮಾಡ್ತೀರಾ? ಅಲ್ಲಿ ನಿಮಗೆ AC ರಿಪೇರ್ ಇಂಜಿನಿಯರಿಂಗ್ನ ಅವಶ್ಯಕತೆ ಅತಿ ಹೆಚ್ಚಾಗಿರುತ್ತೆ. ಇದರ ಮಾರ್ಕೆಟ್ ಸೈಜ್ ಏನಿದೆ ಅಂತ ನೀವು ತಿಳ್ಕೊಬೇಕಾ? 2018ರಲ್ಲಿ ಇದರ ಮಾರ್ಕೆಟ್ ಸೈಜ್ ಬಂದು $14,800 ಮಿಲಿಯನ್ ಆಗಿತ್ತು. ಅದೇ 2026ಕ್ಕೆ ಬರಬೇಕಾದ್ರೆ ಇದರ ಮಾರ್ಕೆಟ್ ಸೈಜ್ $20,000 ಮಿಲಿಯನ್ ಆಗಿರುತ್ತೆ. ಇದರ ಸ್ಯಾಲರಿ ಸ್ಟ್ರಕ್ಚರ್ ಏನಿದೆ ಅಂತ ನೀವು ತಿಳ್ಕೊಬೇಕಾ? 3 lakhs per annum to 8 lakh per annum. ಇದರ ಎಕ್ಸ್ಟ್ರಾ ಸರ್ಟಿಫಿಕೇಶನ್ಸ್ ಏನು ಅಂತ ನೀವು ತಿಳ್ಕೊಬೇಕಾ? ISA ಸರ್ಟಿಫೈಡ್ ಪ್ರೊಫೆಷನಲ್. ಇದು ಯಾರ್ಯಾರು ತಗೋಬಹುದು ಅಂದರೆ ಈ ಕೋರ್ಸ್ನ 2nd PU ಕಂಪ್ಲೀಟ್ ಆಗಿರೋರು ಹಾಗೂ ಎನಿ ಡಿಗ್ರಿ ಮಾಡಿರೋರು ಈ ಕೋರ್ಸ್ನ ತಗೋಬೋದಾಗಿದೆ.